Hi my dear friends and my dear students, welcome to our YouTube channel Civil with Sudhir. Myself Sudhir Jirobe. So ivattina video alli naavu strength of material class 13 ide idu. So ivattina class alli bending moment matte shear force en chapter nadita ide adardu next cases enide adar bagge discuss martivi andre simply supported matte overhanging beam. So ee different cases idralli yav tara barutte formula yav tara formation agutte bending moment diagram मत्ते शेयर फोर्स डायग्राम आता है. सो लास्ट क्लास ना ऐसे सो इन नोडी तोर्स इनसल लास्ट क्लास अंत. सो इंट्रोडक्शन क्लास इतने केसेस ऑफ कैंटिलीवर मत्ते सिंपली सपोर्टेड क्लास एसएफडी बीएमडी मेले. सो कैंटिलीवर विथ पॉइंट लोड कैंटिलीवर विथ यूडीएल कैंटिलीवर विथ यूएल सिंपली सपोर्टेड बीम बीएमडी एसएफडी फर्स्ट पॉइंट लोड एक्सैक्टली इन द मिड स्पैन नॉट इन द मिड स्पैन आमले सिंपली सपोर्टेड सब्जेक्ट टू यूडीएल इष्ट ना ऑलरेडी फिनिश मारे देवे. सो नेक्स्ट ऐन इवत्तु रिमेनिंग केसेस ऐन सिंपली सपोर्टेड अदर बगे नोड़ा. सो इन नम चल सब्सक्राइब मिले नम चल सब्सक्राइब मे नम चल गए सिविल विथ सुधीर अंत. सो मत राइट. सो मत नम टेलीग्राम चैनल जॉइन आगे टेलीग्राम चैनल जॉइन आगे. सो टेलीग्राम चैनल टेलीग्राम चैनल हेसर सेम सिविल सुधीर अंत लिंक डिस्क्रिप्शन बॉक्स जॉइन आगबहुदु राइट. ई होप नन अनसो मट्टिगे सब्सक्राइब मादिदिरा मत्ते बेल आइकन मेले क्लिक मादि याकंद्रे ई तर ओळ्ळे वीडियोस निमगे फ्यूचर अल्ली बर्ताने इरुत्ते अदक्के नीवु ओंदसल नोडिकोळ्ळोण. सो ईग वीडियोन स्टार्ट माडोण इवत्तु फस्ट इवत्तिन क्लास स्टार्ट माडोण. फस्ट केस यावुदिदे इवत्तु अंतंद्रे ओंदु निमिष राइट. फस्ट केस इदे सिंपली सपोर्टेड बीम simply supported beam and simply supported beam yavudakke enilla nodana subjected to UVL uniformly wearing load. So uniformly wearing load andre one nimisha. सो इतर बे सो इतू नमदेन इंदु सिंपली सपोर्टेड बीम. सो इत बंदू नमदू यूवीएल लोड. सो इत लीनियरली वेरिएशन आगता है. सो दिस इज अ यूवीएल एंड दिस इज अ डब्ल्यू पर यूनिट लेंथ नाउ. सो दिस इज द एल L span of the beam and now so this is a X. Now consider an section, we call it as this is an XX and from the this point nearest point what is that nearest point consider this is a A point and this is B point and this is at the X point right. So now what we have to calculate, we have to calculate simply supported beam subjected to UVL. So this is a main case. Now so iga illi calculate en madodide heli namge SFD matte BMD madodide. So idishtu ikade nan bitbidtini diagram hakoke ni illi barthi nodi total load na first calculate madbekagutte total load on the beam. So total load yav tara calculate martivi now UVL do total load on the beam यहाँ अंतर्रे फुल बीम नानेनमती ट्रैंगल आगे कन्सिडर मातनी. सो ईर नान कन्सिडर मातनी. सो इत आमले डब्ल्यू इत आता. सो एस्टे हाफ इंटू एल इंटू डब्ल्यू गा हाफ इंटू एल इंटू डब्ल्यू. सो एस्टू डब्ल्यू एल बै टू. सो दिस इज द टोटल लोड ऑन द बीम राइट. Now, so इधर तो centered है लेरुते B point इली दे. So इधो अंदो support इधे नम्बे, इधो अंदो support इधे. So ऐता, so ये गए इधर तो centered है लेरुते its centroid. इधर तो centered है लेरुते, इधर तो centroid बन बिट्टो from B point इंदा ये लेरुता अंतंद्रे L by 3 अत्रे लेरुते. L by
3 l by 3 ಅತ್ರ ಇದರದು ಸೆಂಟ್ರಾಯ್ಡ್ ಇರುತ್ತೆ ರೈಟ್ ಸೋ ಈಗ ಫಸ್ಟ್ ಲೋಡ್ ಕ್ಯಾಲ್ಕುಲೇಟ್ ಮಾಡಿದಿರಲ್ಲ ಈ ಏನ್ ಕ್ಯಾಲ್ಕುಲೇಟ್ ಮಾಡಿದೆ ಸಿಂಪ್ಲಿ ಸಪೋರ್ಟೆಡ್ ಬೀಮ್ ಇದೆ ಸೋ ರಿಯಾಕ್ಷನ್ಸ್ ಯು ಹ್ಯಾವ್ ಟು ಕ್ಯಾಲ್ಕುಲೇಟ್ ರಿಯಾಕ್ಷನ್ಸ್ ಓದಾಯ್ತಾ ಸೋ ಇದು ಬಂದ್ಬಿಟ್ಟು ಫಸ್ಟ್ ಲೋಡ್ ಆಮೇಲೆ ಸೆಕೆಂಡ್ ಪಾಯಿಂಟ್ ರಿಯಾಕ್ಷನ್ಸ್ ರಿಯಾಕ್ಷನ್ಸ್ ಯಾವ್ಯಾವ್ದಿದೆ ಇಲ್ಲಿ ಆರ್ ಎ ಮತ್ತೆ ಆರ್ ಬಿ ಇದೆ ಸೋ ಇದು ಆರ್ ಎ ಇದು ಆರ್ ಬಿ ಆರ್ ಎ ಮತ್ತೆ ಆರ್ ಬಿ ಕ್ಯಾಲ್ಕುಲೇಟ್ ಮಾಡಬೇಕು ಸೊ ಈಗ ರಿಯಾಕ್ಷನ್ಸ್ ನ ಫೈಂಡ್ ಔಟ್ ಮಾಡಬೇಕಂದ್ರೆ ಯಾವುದಾದ್ರು ಒನ್ ಪಾಯಿಂಟ್ ನ ನಾವು ಏನ್ ಮಾಡಬೇಕು ಮೂಮೆಂಟ್ ಅಟ್ ದಟ್ ಎನಿ ಒನ್ ಪಾಯಿಂಟ್ ವಿ ಹ್ಯಾವ್ ಟು ಮೇಕ್ ಝೀರೋ ಸೊ ನಾನು ಮೂಮೆಂಟ್ ಅಟ್ ಬಿ ಈಸ್ ಈಕ್ವಲ್ ಟು ಝೀರೋ ಮಾಡ್ತೀನಿ ರೈಟ್ ಸೊ ಮೂಮೆಂಟ್ ಅಟ್ ಬಿ ಕ್ಯಾಲ್ಕುಲೇಟ್ ಮಾಡಬೇಕಂದ್ರೆ ನಾವೇನ್ ಮಾಡ್ತೀವಿ ಯಾವುದು ಫೈಂಡ್ ಔಟ್ ಮಾಡ್ತೀವಿ ಟು ಫೈಂಡ್ ಆರ್ ಎ ಆರ್ ಎ ನ ಫೈಂಡ್ ಔಟ್ ಮಾಡ್ತೀವಿ ಯಾಕಂದ್ರೆ ಯಾವ್ದು ಝೀರೋ ಮಾಡ್ತೀವಿ ಅದರ ಅಪೋಸಿಟ್ ನ ನಾವು ಕ್ಯಾಲ್ಕುಲೇಟ್ ಮಾಡ್ತೀವಿ ಸೊ ಈಗ ಇದರ ಪ್ರಕಾರ ಇದು ಝೀರೋ ಇದೆ ಅಂದ್ರೆ ಇದು ಯಾವ ತರ ಹೋಗ್ತಾ ಇದೆ ಇದು ಕ್ಲಾಕ್ ವೈಸ್ ಹೋಗ್ತಾ ಇದೆ ಆರ್ ಎ ಇಂಟು ಎಲ್ ಗೊತ್ತಾಯ್ತಾ ಆರ್ ಎ ಇಂಟು ಎಲ್ ಮೈನಸ್ ಆಫ್ ಇದು ಏನಿದೆ ಇದು ಎಷ್ಟಿದೆ ಟೋಟಲ್ ಲೋಡು ನಾವು ಇಲ್ಲಿ ಕ್ಯಾಲ್ಕುಲೇಟ್ ಮಾಡಿದ್ವಿ ಇದು ಏನಿದೆ ಡೌನ್ವರ್ಡ್ಸ್ ಇದೇನಿದೆ ಅಪ್ವರ್ಡ್ಸ್ ಗೊತ್ತಾಯ್ತಾ ಸೊ ಮೈನಸ್ ಆಫ್ ಡಬ್ಲ್ಯೂ ಎಲ್ ಬೈ ಟೂ ಇದು ಟೋಟಲ್ ಲೋಡ್ ಇಲ್ಲಿ ಕ್ಯಾಲ್ಕುಲೇಟ್ ಮಾಡಿದ್ದೀವಿ ಡಬ್ಲ್ಯೂ ಎಲ್ ಬೈ ಟೂ ಇಲ್ಲಿ ಕ್ಯಾಲ್ಕುಲೇಟ್ ಮಾಡಿದ್ದೀವಿ ಡಬ್ಲ್ಯೂ ಎಲ್ ಬೈ ಟೂ ಇಂಟು ಎಲ್ಲಿದೆ ಅದು ಅದರದ್ದು ಎಕ್ಸಾಕ್ಟ್ಲಿ ಸೆಂಟ್ರಾಯ್ಡ್ ಸೆಂಟ್ರಾಯ್ಡ್ ಫ್ರಮ್ ದ ಬಿ ಪಾಯಿಂಟ್ ಎಷ್ಟಿದೆ ಎಲ್ ಬೈ ತ್ರೀ ಈಕ್ವಲ್ಸ್ ಟು ಝೀರೋ ಅಂತ ನಾನು ಬರ್ತೀನಿ ಇವಾಗ ಆರ್ ಎ ವ್ಯಾಲ್ಯೂ ಏನಾಗುತ್ತೆ ಆರ್ ಎ ಈಕ್ವಲ್ಸ್ ಟು ಡಬ್ಲ್ಯೂ ಎಲ್ ಬೈ ಸಿಕ್ಸ್ ಆಗುತ್ತೆ ಸೊ ಆರ್ ಎ ವ್ಯಾಲ್ಯೂ ಈಸ್ ಡಬ್ಲ್ಯೂ ಎಲ್ ಬೈ ಸಿಕ್ಸ್ ಗೊತ್ತಾಯ್ತಾ ಆರ್ ಎ ವ್ಯಾಲ್ಯೂ ಡಬ್ಲ್ಯೂ ಎಲ್ ಬೈ ಸಿಕ್ಸ್ ಆಯ್ತು ಈಗ ಆರ್ ಬಿ ವ್ಯಾಲ್ಯೂ ಏನಾಗುತ್ತೆ ಆರ್ ಬಿ ಈಕ್ವಲ್ಸ್ ಟು ಸಿಂಪಲ್ ಆಗಿ ಟೋಟಲ್ ಲೋಡ್ ಏನ್ ಕೊಟ್ಟಿದ್ದಾರೆ ಟೋಟಲ್ ಲೋಡ್ ಮೈನಸ್ ಆಫ್ ಎಷ್ಟಾಯ್ತು ಆರ್ ಎ ಟೋಟಲ್ ಲೋಡ್ ಮೈನಸ್ ಆಫ್ ಆರ್ ಎ ಟೋಟಲ್ ಲೋಡ್ ಎಷ್ಟಿದೆ ಡಬ್ಲ್ಯೂ ಎಲ್ ಬೈ ಟೂ ಮೈನಸ್ ಆಫ್ ಡಬ್ಲ್ಯೂ ಎಲ್ ಬೈ ಸಿಕ್ಸ್ ಗೊತ್ತಾಯ್ತಾ ಸೊ ಇದೆಷ್ಟಾಗುತ್ತೆ ಇದು ಬಂದ್ಬಿಟ್ಟು ಆರ್ ಬಿ ಬಂದ್ಬಿಟ್ಟು ಡಬ್ಲ್ಯೂ ಎಲ್ ಬೈ ತ್ರೀ ಡಬ್ಲ್ಯೂ ಎಲ್ ಬೈ ತ್ರೀ ಆಯ್ತು ಸೊ ಈಗ ಎರಡು ರಿಯಾಕ್ಷನ್ ನಾವು ಕ್ಯಾಲ್ಕುಲೇಟ್ ಮಾಡ್ಕೊಂಡ್ಬಿಟ್ವಿ ಆರ್ ಎ ಮತ್ತೆ ಆರ್ ಬಿ ಕ್ಯಾಲ್ಕುಲೇಟ್ ಆಯ್ತು ಸೊ ಈಗ ನೆಕ್ಸ್ಟ್ ಏನ್ ಮಾಡ್ಬೇಕು ಈಗ ನಾವು ಶಿಯರ್ ಫೋರ್ಸ್ ಮತ್ತೆ ಬೆಂಡಿಂಗ್ ಮೂಮೆಂಟ್ ಕ್ಯಾಲ್ಕುಲೇಟ್ ಮಾಡೋದಿದೆ ಇವಾಗ ಯಾಕೆಂದ್ರೆ ಟೋಟಲ್ ಲೋಡ್ ಆಯ್ತು ರಿಯಾಕ್ಷನ್ಸ್ ಆಯ್ತು ಈಗ ನೆಕ್ಸ್ಟ್ ನೋಡಿ ಸೊ ನೆಕ್ಸ್ಟ್ ಇವಾಗ ನಮಗೆ ನೆಕ್ಸ್ಟ್ ಇವಾಗ ಬೇಕಾಗಿರೋದು ಏನಂತಂದ್ರೆ ಈಗ ನೋಡಿ ಇಲ್ಲಿ ಬರೀತೀನಿ ಸೊ ಈಗ ಈ ಲೋಡ್ ಇಂಟೆನ್ಸಿಟಿ ಎಟ್ ಎಕ್ಸ್ ಎಕ್ಸ್ ಏನಿದೆ ಇಲ್ಲಿ ಫಸ್ಟ್ ಇದು ಕ್ಯಾಲ್ಕುಲೇಟ್ ಮಾಡೋಣ ಲೋಡ್ ಇಂಟೆನ್ಸಿಟಿ ಏನಿದೆ ಅದು ಕ್ಯಾಲ್ಕುಲೇಟ್ ಮಾಡೋಣ ಸೊ ಅದನ್ನ ತಗೊಂಡ್ಬಿಟ್ಟು ಆಮೇಲೆ ನಾವು ಶಿಯರ್ ಫೋರ್ಸ್ ನ ಕ್ಯಾಲ್ಕುಲೇಟ್ ಮಾಡಬಹುದು ಆಯ್ತಾ ಸೊ ಈಗ ನೋಡಿ ಇಲ್ಲಿ ನಾನು ಡ್ರಾ ಮಾಡ್ತೀನಿ ಸೊ ಇದು ಮೇನ್ ನಮ್ದು ಟ್ರಯಾಂಗಲ್ ಇದೆ ಸೊ ಇಲ್ಲೊಂದು ಮತ್ತೊಂದು ಟ್ರಯಾಂಗಲ್ ಫಾರ್ಮ್ ಆಗಿದೆ ಈಗ ಆಗಿದೆಯಾ ಸೊ ಇದ್ರದ್ದು ವ್ಯಾಲ್ಯೂ ಏನಿದೆ ಇದ್ರದ್ದು ವ್ಯಾಲ್ಯೂ ಏನಾಗಿದೆ ಡಬ್ಲ್ಯೂ ಎಕ್ಸ್ ಬೈ ಎಲ್ ಇದೆ ರೈಟ್ ಇದ್ರದ್ದು ಡಬ್ಲ್ಯೂ ಎಕ್ಸ್ ಬೈ ಎಲ್ ಇದೆ ನಾನು ಇಲ್ಲಿ ಬರಿಲ್ಲ ಅದ್ರದ್ದು ಸೊ ಲೋಡ್ ಇಂಟೆನ್ಸಿಟಿ ಎಟ್ ಸೆಕ್ಷನ್ ಎಕ್ಸ್ ಎಕ್ಸ್ ಇದು ಎಕ್ಸ್ ಎಕ್ಸ್ ಸೆಕ್ಷನ್ ಗೊತ್ತಾಯ್ತಾ ಎಕ್ಸ್ ಎಕ್ಸ್ ಅಲ್ಲಿ ಈಸ್ ಅಟ್ ಎಕ್ಸ್ ಬೈ ತ್ರೀ ಸಾರಿ ಇದು ಅಲ್ಲ ಒಂದು ನಿಮಿಷ ಸೊ ಎಕ್ಸ್ ಎಕ್ಸ್ ಈಸ್ ಡಿಸ್ಟೆನ್ಸ್ ಎಷ್ಟಿದೆ ಅದು ಡಿಸ್ಟೆನ್ಸ್ ಎಕ್ಸ್ ಫ್ರಮ್ ಎ ಡಬ್ಲ್ಯೂ ಎಕ್ಸ್ ಬೈ ಎಲ್ ಇದೆ ಇದು ಈ ವ್ಯಾಲ್ಯೂ ಡಬ್ಲ್ಯೂ ಎಕ್ಸ್ ಬೈ ಎಲ್ ಇದೆ ಇವಾಗ ಈಗ ನನಗೆ ಟೋಟಲ್ ಲೋಡ್ ಆನ್ ಲೆಫ್ಟ್ ಪೋರ್ಷನ್ ಇದೆ ಇದು ಲೆಫ್ಟ್ ಇದೆ ಇದು ಯಾವ್ದ್ರದ್ದು ಎಕ್ಸ್ ಲೆಫ್ಟ್ ಇದು ರೈಟ್ ಇದೆ ಗೊತ್ತಾಯ್ತಾ ಸೊ ಲೆಫ್ಟ್ದೊಂದು ರೈಟ್ದೊಂದು ಅಂತ ತಗೊಂಡಿದ್ದೀನಿ ಈಗ ನಾನು ಇಲ್ಲಿ ಮಾಡ್ತೀನಿ ಟೋಟಲ್ ಲೋಡ್ ಆನ್ ಲೆಫ್ಟ್ ಹ್ಯಾಂಡ್ ಪೋರ್ಷನ್ ಏನಿದೆ ಸಿಂಪಲ್ ಆಗಿ ಹೇಳೋದೇನೆಂದ್ರೆ ಲೆಫ್ಟ್ ಹ್ಯಾಂಡ್ ಪೋರ್ಷನ್ ಆಫ್ ಸೆಕ್ಷನ್ ಸೊ ಇದ್ರದ್ದೇನಾಗುತ್ತೆ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಇದಿಷ್ಟೇ ತಗೊಳ್ಬೇಕು ಇವಾಗ ಇದಿಷ್ಟೇ ತಗೊಳ್ಬೇಕು ಸೊ ಏನಾಗುತ್ತೆ ಇದು ಹೇಳಿ ಇದು ಎಕ್ಸ್ ಆಗುತ್ತೆ ಇದು ಡಬ್ಲ್ಯೂ ಎಕ್ಸ್ ಬೈ ಎಲ್ ಇದೆ ಆಯ್ತಾ
सो ई तरह नहीं क्याल्कुलेट माड़बोदु सो हाफ इंटू डब्ल्यू एक्स बै एल रईट सो एस्टे डब्ल्यू एक्स स्क्वायर बै टू एल आगते रईट सो इत डब्ल्यू एक्स स्क्वायर बै टू एल आमगेन क्यालक्युलेट मे नमेंग बे शेयर फोर्स सो शेयर फोर्स क्यालक्युलेशन बे नोड़ रईट सो इत डब्ल्यू एक्स स्क्वायर बै टू आती बट टोटल तक टोटल पॉइंट तक ऐन टोटल तक एक्स बै थ्री तक अरे टोटल नोड़ता इू बरी ना इिष्ट पोर्शन तक हैश पोर्शन अस्ट अल्ली तक ಈಗ ರಿಮೈನಿಂಗ್ ಫುಲ್ ತಗೊಂಡಾಗ ಏನಾಗುತ್ತೆ ಚೇಂಜಸ್ ಆಗುತ್ತೆ ತಾನೆ ಸೊ ಇಟ್ಸ್ ಸೆಂಟ್ರಾಯ್ಡ್ ಇಟ್ಸ್ ಸೆಂಟ್ರಾಯ್ಡ್ ಫ್ರಮ್ ಸೆಕ್ಷನ್ ಎಕ್ಸ್ ಎಕ್ಸ್ ಸೆಕ್ಷನ್ ಎಕ್ಸ್ ಎಕ್ಸ್ ಈಸ್ ಎಟ್ ಎಕ್ಸ್ ಬೈ ತ್ರೀ ಗೊತ್ತಾಯ್ತಾ ಈಸ್ ಎಕ್ಸ್ ಎಕ್ಸ್ ಬೈ ತ್ರೀ ಸೊ ಅವಾಗ ಏನಾಗುತ್ತೆ ಫೋರ್ಸ್ ಈಕ್ವಲ್ ಟು ರಿಯಾಕ್ಷನ್ ಎಟ್ ಎ ಮೈನಸ್ ಆಫ್ load on the left portion load on left portion load on left portion enide nodi deep age artha maadkolodu thumba important ide so iga load on wl by 6 enide idu namdu r ide so load on left portion calculate maadidivi ivage just to wx square by 2l ide idu idu 2l ide 2l aita so eradu maadidaga en value barutte namage barodu en value barutte idu ಇದು ಬಂದ್ಬಿಟ್ಟು ಡಬ್ಲ್ಯೂ ಎಲ್ ಬೈ ಎಷ್ಟಾಗುತ್ತೆ ಇದು ಸಿಕ್ಸು ಸೊ ಈಗ ಶಿಯರ್ ಫೋರ್ಸೇ ನಾವು ಈಗ ಬರೆದಿರೋದು ಇದು ಶಿಯರ್ ಫೋರ್ಸ್ ಎಟ್ ಈ ಕಡೆ ನೋಡೋಣ ಶಿಯರ್ ಫೋರ್ಸ್ ಎಟ್ ಯಾವ ಪಾಯಿಂಟಲ್ಲಿ ಎ ಪಾಯಿಂಟಲ್ಲಿ ಶಿಯರ್ ಫೋರ್ಸ್ ಎಟ್ ಎ ಏನಾಗುತ್ತೆ ಹೇಳಿ ಡಬ್ಲ್ಯೂ ಎಲ್ ಬೈ ಸಿಕ್ಸ್ ಆಗುತ್ತೆ ಡಬ್ಲ್ಯೂ ಎಲ್ ಬೈ ಸಿಕ್ಸ್ ಯಾವ ಥರ ಬಂತು ಇಲ್ಲಿ ಬರೆದಿದ್ದೀನಿ ಗೊತ್ತಾಯ್ತಾ ಸೊ ಇದನ್ನೇ ನಾವು ಡಬ್ಲ್ಯೂ ಎಲ್ ಬೈ ಸಿಕ್ಸ್ ಶಿಯರ್ ಫೋರ್ಸ್ ಎಟ್ ಎ ಅಂತ ಅಂತೀನಿ ಶಿಯರ್ ಫೋರ್ಸ್ ಈಗ शियर फोर्स एट बी पॉइंट अंत नोड़ना शियर फोर्स एट बी सो अदल हेबंद्रे डब्ल्यू एल बै सिक्स आता माइनस ऑफ डब्ल्यू एल स्क्वायर बै टू एल डब्ल्यू एल स्क्वायर बै टू एल याकेंद्रे इल्ली डब्ल्यू एक्स स्क्वायर बै टू एल पक के एक्स डिस्टेंस सो दिस इज एक्स डिस्टेंस ओदा बट टोटल डिस्टेंस नमेन एल सो अदे डब्ल्यू एल स्क्वायर बै टू एल नानी तोतनी सो आवेन वैल्यू आगते बंदू माइनस डब्ल्यू एल बै थ्री आगते गा इत बंदू शियर फोर्स इलूल शियर फोर्स क्यालक्युलेशन आवेगा नान डायग्राम ड्रा मातनी नोड़ सो इतर सो इतर स्वल्प डायग्राम स्वल्प नीट बंद स्वल्प अडजस्ट मे सो इत बु वैल्यू शियर फोर्स एट ए डब्ल्यू एल बै सिक्स पॉजिटिव वैल्यू डब्ल्यू एल बै सिक्स ಇಲ್ಲಿ ಎಷ್ಟು ಬಂತು ನೆಗೆಟಿವ್ ವ್ಯಾಲ್ಯೂ ನೆಗೆಟಿವ್ ವ್ಯಾಲ್ಯೂ ಎಷ್ಟಿದೆ ಡಬ್ಲ್ಯೂ ಎಲ್ ಬೈ ತ್ರೀ ಸೊ ಇದು ಸ್ಟ್ರೇಟ್ ಬರುತ್ತಾ ಸ್ಟ್ರೇಟ್ ಅಂತೂ ಬರೋದಿಲ್ಲ ಯಾವ್ದು ಬರುತ್ತೆ ಇದು ಬಂದ್ಬಿಟ್ಟು ಪ್ಯಾರಾಬೋಲಿಕ್ ವೇರಿಯೇಷನ್ ಬರುತ್ತೆ ಸರಿನಾ ಸೊ ಪ್ಯಾರಾಬೋಲಿಕ್ ವೇರಿಯೇಷನ್ ಆಗುತ್ತೆ ಒಂದು ನಿಮಿಷ ಸೊ ಇಲ್ಲಿ ಡ್ರಾ ಮಾಡಕ್ ಆಗ್ತಿಲ್ಲ ಬಟ್ ತಿಳ್ಕೊಳ್ಳಿ ಪ್ಯಾರಾಬೋಲಿಕ್ ವೇರಿಯೇಷನ್ ಇರುತ್ತೆ ಒಂದು ನಿಮಿಷ ಕರೆಕ್ಟಾಗಿ ಮಾಡಬೇಕಾಗುತ್ತೆ ಇಲ್ಲಾಂದ್ರೆ ನಿಮಗೆ ಕನ್ಫ್ಯೂಸ್ ಆಗಿಬಿಡುತ್ತೆ ಓಕೆ ಅರ್ಥ ಆಯ್ತಾ ಈ ತರ ಬರುತ್ತೆ ಈ ತರ ಬರುತ್ತೆ ಈಗ ಓಕೆ ಈ ತರ ಬರುತ್ತೆ ಸೊ ಇದು ಏನಿದೆ ಇದು ಇದು ಪಾಸಿಟಿವ್ ವ್ಯಾಲ್ಯೂ ಸೊ ಇದು ಪಾಸಿಟಿವ್ ವ್ಯಾಲ್ಯೂ ಬಂತು ರೈಟ್ ಕ್ಲಿಯರ್ ಆಯ್ತಾ ಇದು ಬಂದ್ಬಿಟ್ಟು ನೆಗೆಟಿವ್ ವ್ಯಾಲ್ಯೂ ಸೊ ಈ ವ್ಯಾಲ್ಯೂ ಎಷ್ಟಿದೆ ಗೊತ್ತಾಯ್ತು ಬಟ್ ನಾವು ಇಲ್ಲಿ ಕ್ಯಾಲ್ಕುಲೇಟ್ ಮಾಡಿರೋದು ಇಲ್ಲಿ ಎಕ್ಸ್ ಇದೆ ಬಟ್ ಈಗ ನಮಗೆ ಈ ಡಿಸ್ಟೆನ್ಸ್ ಬೇಕು ತಾನೆ ಇದು ಈ ಡಿಸ್ಟೆನ್ಸ್ ಬೇರೆ ಆ ಡಿಸ್ಟೆನ್ಸ್ ಬೇರೆ ಎಕ್ಸ್ ಡಿಸ್ಟೆನ್ಸ್ ನಾವು ತಗೊಂಡಿರೋದು ಬಟ್ ಈಗ ಅಕಾರ್ಡಿಂಗ್ ಟು ದ ಶಿಯರ್ ಫೋರ್ಸ್ ಡಯಾಗ್ರಾಮ್ ಡಯಾಗ್ರಾಮ್ ಪ್ರಕಾರ ಏನು ಬಂದಿದೆ ಇಲ್ಲಿ ನಾವು ಎಕ್ಸ್ ಫೈಂಡ್ ಔಟ್ ಮಾಡ್ಬೇಕಾ ಸೊ ಇದು ಏನಾಗುತ್ತೆ ಹೇಳಿ ಇದನ್ನು ಪ್ಯಾರಾಬೋಲಿಕ್ ವೇರಿಯೇಷನ್ ಅಂತ ಅಂತೀನಿ ಪ್ಯಾರಾಬೋಲಿಕ್ ವೇರಿಯೇಷನ್ ಪ್ಯಾರಾಬೋಲಿಕ್ ವೇರಿಯೇಷನ್ ಓದಾಗ್ತಿದೆಯಲ್ಲ ಸೊ ಡೀಪ್ ಆಗಿ ಒಂದೊಂದು ಸ್ಟೆಪ್ ಆಗಿ ಅರ್ಥ ಮಾಡ್ಕೊಳ್ಳೋಣ ಸೊ ದಟ್ ಯು ಕ್ಯಾನ್ ಅಂಡರ್ಸ್ಟ್ಯಾಂಡ್ ಈಸಿಲಿ ಅದು ಇಂಪಾರ್ಟೆಂಟ್ ಇದೆ ಬರೀ ಫಾಸ್ಟ್ ಆಗಿ ಎಲ್ಲ ಮುಗಿಸ್ಕೊಂಡು ಹೋದ್ರೆ ಏನೂ ಅರ್ಥ ಆಗೋದಿಲ್ಲ ರೈಟ್ ಸೊ ಇದೆಲ್ಲ ನಿಮ್ಗೆ ಗೊತ್ತಿರ್ಬೇಕಷ್ಟೇ ಇದೆಲ್ಲ ನೀವು ಮಾಡೋದು ಎಕ್ಸಾಮಲ್ಲಿ ಇಲ್ಲ ಬಟ್ ನಿಮ್ಗೆ ಗೊತ್ತಿದ್ರೆ ಮಾಡ್ಬೋದು ಅಷ್ಟೇ ನೆಕ್ಸ್ಟ್ ಈಗ ಡಬ್ಲ್ಯೂ ಎಲ್ ಬೈ ತ್ರೀ ಆಯ್ತಾ ಸೊ ಈಗ
शियर फोर्स इन स्वल्प नोड़ी डिस्टेंस नमक बेतनेटेंस नमक बेतने सो आटेन्स ना कैलकुलेट हेती नोड़ी सो शियर फोर्स इज जीरो पॉइंटल जीरो आगे एट एक्स अंतनी आटेन्स एक्स अंतनी सो वेर एक्स इज गिवन बाय एक्स यहाँ तक जीरो इक्वल टू याकेगोतव इंदा सो डब्ल्यू एल बै सिक्स डब्ल्यू एल बै सिक्स आर ए वैल्यू इधर माइनस ऑफ डब्ल्यू एक्स स्क्वायर बै टू एल गोता सो इतना एक्स स्क्वायर इक्वल टू एल स्क्वायर बै थ्री आगते सो एक्स वैल्यू ऐन एक्स इक्वल टू एल बै रूट थ्री आगते सो ऐन वैल्यू बरुत्ते इदु एक्स इज इक्वल टू पॉइंट फाइव सेवन सेवन एल आगुत्ते सो इदु पॉइंट फाइव सेवन सेवन एल एक्स यावुदु इल्लि नोडबहुदु नीवु पॉइंट फाइव सेवन सेवन एष्टु एनित्तु अदु एल इदे पॉइंट फाइव सेवन सेवन एल ई तर बरुत्ते गोत्ता सो इदु पॉइंट सेवन सेवन एल पॉइंट फाइव सेवन सेवन एल बंतु डिस्टेंस गोत्ता सो इल्ली एल डिस्टेंस एष्टु इरुत्ते अदन्न नीवु मल्टिप्लाई माड्रे ई डिस्टेंस निमगे सिगुत्ते एल गोत्तिद्रे नीवु अल्ली मल्टिप्लाई माड्कोंड्रे आ डिस्टेंस निमगे सिगुत्ते क्लियर आयता शियर फोर्स ईग नावु एनंतंद्रे नेक्स्ट बेंडिंग मूवमेंट बग्गे नोडोण इवाग सो बेंडिंग मूवमेंट क्यालक्युलेशन नोडि इष्टोंदु डीप क्यालक्युलेशन नीवु माड्कोंड्रष्टेने निमगे बेसिक अर्थ आगोदु इल्ल अंद्रे कष्ट इरुत्ते बेंडिंग मूवमेंट एम इक्वल्स टू मूवमेंट आयता एक्स एक्स अल्लि एनागुत्ते मूवमेंट मूमेंट एट एक्स एक्स इज गिवन बाय अंद्रे एक्स एक्स अदे नाउ सेक्शन तगोंडिद्वि अल्लि एनु बरुत्ते मूमेंट इक्वल्स टू आर ए इंटू एक्स आयता स्केच गे होगोण सो दट यू कैन अंडरस्टैंड नोडि इल्लि स्केच अल्लि नोडि इवाग ई आर ए इंटू एक्स आर ए इंटू एक्स ई तर होग्ता इद्दीवि गोत्ता अदाद मेले माइनस आफ मूमेंट आफ लोड आन लेफ्ट हैंड पोर्शन मूमेंट आफ लोड आन लेफ्ट हैंड पोर्शन ऐन अद्वन नोडु माइनस मूमेंट मूमेंट आफ लोड लोड आन लेफ्ट पोर्शन गोत्ता लेफ्ट पोर्शन सो इन डब्ल्यू एल एक्स बै सिक्स गोत्ता आर ए इंटू एक्स माइनस ऑफ डब्ल्यू एक्स स्क्वायर बाय टू एल गोत्ता इंटू एक्स बाय थ्री इदेन आयतु क्यूबिक वेरिएशन आगुत्ते इदु गोत्ता इदु बंदुबिट्टु क्यूबिक वेरिएशन आगुत्ते ईगा सो रिडक्शन या मूमेंट यावत्तु एनागुत्ते हेळि एष्टु फास्ट अंद्रे मूमेंट जास्ति आगुत्ते अट एक्स डिस्टेंस कम्मी आगुत्ते सो ईगा बेंडिंग मूमेंट क्यालकुलेशन नोड़ो बेंडिंग मूमेंट अंद्रे एट ए बेंडिंग मूमेंट एट ए एनागुत्ते बेंडिंग मूमेंट एट ए एनागुत्ते जीरो आगुत्ते नोडबहुदु नीवु इल्ली बेंडिंग मूमेंट एट ए एनागुत्ते जीरो आगुत्ते करेक्ट बेंडिंग मूमेंट एट ए इज इक्वल टू जीरो अदे बेंडिंग मूमेंट एट बी एनागुत्ते सो बेंडिंग मूमेंट बी इन जीरो आगुत्ते बट बेंडिंग मूमेंट एट मिड स्पैन अंत अन्बहुदु इल्ला नोडबहुदु नीवु वेर शियर फोर्स इज जीरो अल्ली एनागुत्ते अदु क्याल्कुलेट माडबेकु बेंडिंग मूमेंट एट बेंडिंग मूमेंट एट बेड ओंदु निमिष वेर शियर फोर्स इज जीरो सो गोत्तायता अल्लोंदु पॉइंट इदे मध्य अल्लोंदु पॉइंट इदे सो अदन्न याव तर माड्तीवि सो शियर फोर्स इज जीरो सो इवाग याव तर माडबहुदु मूमेंट एक्स एष्टु इरुत्ते इवाग एल बै रूट थ्री अंत हेळिदीनि ईग ईग नोडबहुदु नीवु ईग मूमेंट एष्टु इदे मैक्सिमम मूमेंट एनागुत्ते मैक्सिमम मूमेंट सो मैक्सिमम मूमेंट इज एट एक्स इज इक्वल टू एल बै रूट थ्री इदे करेक्ट सो ईग एम एक्स इक्वल्स टू एम एक्स एनिदे डब्ल्यू एल बै सिक्स आयता इंटू एल बै रूट थ्री गोत्ता याके एल बै रूट थ्री गोत्ता
सो इल्ली नोडबहुदु नीवु आर ए एन इदे WL/6 इंटू इदरदु सेंट्रॉइड अल्लिरुत्ते L/3 अंत हेळ्ता इरोदु अदन्ने नावु इल्ली L/√3 अंत तोळ्ता इरोदु माइनस आफ् WL सॉरी निमिष WL/6 6L L डिवाइड बाय √3 होल स्क्वायर ಗೊತ್ತಾ ಸೋ ಇದನ್ನ ನೀವು ಇನ್ನೊಂದ್ಸಲ ನಾನು ಬರೆದಾಗ WL² / √3 ಬ್ರಾಕೆಟ್ ಆಫ್ 1 - 1/3 ಈಕ್ವಲ್ಸ್ 0.06415 WL² ಗೊತ್ತಾ ಸೋ ಇದು ಫಾರ್ಮುಲಾ ನಮ್ದು ಫೈನಲ್ ಫಾರ್ಮುಲಾ ಬಂತಿದು ರೈಟ್ ಸೋ ಈಗ ನಾವೇನು ಮಾಡೋಣ ಬೆಂಡಿಂಗ್ ಮೊಮೆಂಟ್ ಡಯಾಗ್ರಾಮ್ ನ ಡ್ರಾ ಮಾಡೋಣ ಇಲ್ಲಿ ಇಲ್ಲಿ ನೋಡಬಹುದು ನೀವು ನಾನು ಡ್ರಾ ಮಾಡ್ತಾ ಇದೀನಿ ಒಂದು ನಿಮಿಷ ಲೈನ್ ಡ್ರಾ ಮಾಡ್ತಾ ಇದೀನಿ ರೈಟ್ ಸ್ಟ್ರೇಟ್ ಲೈನ್ ಬೇಕಾನೆ ನಿಮಗೆ ಸೋ ಸ್ಟ್ರೇಟ್ ಲೈನ್ ಐ ವಾಂಟ್ ಸ್ಟ್ರೇಟ್ ಲೈನ್ ರೈಟ್ ಸೋ ಇದು ಇಲ್ಲಿ ಬಂದಿದೆ ಇದು ಇಲ್ಲಿದೆ ಸೋ ಇದು ಇದರದು ವ್ಯಾಲ್ಯೂ ಇದೆ ಅಷ್ಟೇ ಇದು ಇಲ್ಲಿನ ವ್ಯಾಲ್ಯೂ ಇದೆ ಓಕೆ ಅರ್ಥ ಆಗ್ತಿದೆಯಲ್ಲ ಈಗ ಬೆಂಡಿಂಗ್ ಮೊಮೆಂಟ್ ಡಯಾಗ್ರಾಮ್ ನೋಡಿ ಯಾವ ತರ ಬರುತ್ತೆ ಸೋ ಬೆಂಡಿಂಗ್ ಮೊಮೆಂಟ್ ಡಯಾಗ್ರಾಮ್ ನ ಒಂದು ಲೈನ್ ಹಾಕ್ತೀನಿ ಅದಾದ ಮೇಲೆ ಇದು ಯಾವುದು ವೇರಿಯೇಷನ್ ಆಗುತ್ತೆ ಇದು ಕ್ಯೂಬಿಕ್ ವೇರಿಯೇಷನ್ ಆಗುತ್ತೆ ಗೊತ್ತಾ ಕ್ಯೂಬಿಕ್ ವೇರಿಯೇಷನ್ ಆಗುತ್ತೆ ಇಲ್ಲಿ ಮಧ್ಯೆ ಜಾಸ್ತಿ ಬರುತ್ತೆ ಗೊತ್ತಾ ಕ್ಯೂಬಿಕ್ ವೇರಿಯೇಷನ್ ಇಲ್ಲಿ ಬರೀತೀನಿ ಕ್ಯೂಬಿಕ್ ವೇರಿಯೇಷನ್ ಗೊತ್ತಾ ತುಂಬಾ ಇಂಪಾರ್ಟೆಂಟ್ ಕೇಸ್ ಇದು ಅದಕ್ಕೆ ನಾನು ಜಾಸ್ತಿ ಟೈಮ್ ಕೊಟ್ಟಿ ನಿಮಗೆ ಹೇಳ್ತಾ ಇರೋದು ಸುಮ್ಮನೆ ಮೇಲ್ಮೇಲಿಂದ ಓದ್ರೆ ನಿಮಗೆ ಬರೋದಿಲ್ಲ 0.06415 WL² ಗೊತ್ತಾ ಈ ವ್ಯಾಲ್ಯೂ ಇಷ್ಟಿದೆ ಸೋ ಇದನ್ನ ನೀವು ಹೆಚ್ ಪೋರ್ಷನ್ ಮಾಡಿದಾಗ ನಿಮಗೆ ಪಕ್ಕದೆಲ್ಲ ಗೊತ್ತಾಗ್ಬಿಡುತ್ತೆ ಸೋ ಇದು ಬಂದ್ಬಿಟ್ಟು ವಿಎಂಡಿ ಸೋ ಇದು ಬಂದ್ಬಿಟ್ಟು ಬಿಎಂಡಿ ಇದು ಬಂದ್ಬಿಟ್ಟು ಎಸ್ಎಫ್ಡಿ ರೈಟ್ ಐ ಹೋಪ್ ಯು ಗಾಟ್ ಕ್ಲಿಯರ್ ಐಡಿಯಾ ಅಬೌಟ್ ದ ಸಿಂಪ್ಲಿ ಸಪೋರ್ಟೆಡ್ ಬೀಮ್ ಸಬ್ಜೆಕ್ಟೆಡ್ ಟು ಯುವಿಎಲ್ ಇದಿಷ್ಟು ಬಂದ್ಬಿಟ್ಟು ಕ್ಯಾಲ್ಕುಲೇಷನ್ ಈಗ ನೆಕ್ಸ್ಟ್ ಒನ್ ನೆಕ್ಸ್ಟ್ ಕೇಸ್ ನೋಡೋಣ ಯಾವುದದು ಸಿಂಪ್ಲಿ ಸಪೋರ್ಟೆಡ್ ಬೀಮ್ ಸಬ್ಜೆಕ್ಟೆಡ್ ಟು ಆನ್ ಎಕ್ಸ್ಟರ್ನಲ್ ಮೂಮೆಂಟ್ ಅದು ಡೈರೆಕ್ಟ್ ಆಗಿ ಹೇಳ್ಬಿಡ್ತೀನಿ ರೈಟ್ ಸೊ ಎಕ್ಸ್ಟರ್ನಲ್ ಮೂಮೆಂಟ್ ತುಂಬಾ ಈಸಿ ಇರುತ್ತೆ ಅದನ್ನ ಹೇಳ್ಕೊಡ್ತೀನಿ ಸೊ ನೆಕ್ಸ್ಟ್ ಕೇಸ್ ನೋಡೋಣ ಸಿಂಪ್ಲಿ ಸಪೋರ್ಟೆಡ್ ಬೀಮ್ ಸಬ್ಜೆಕ್ಟೆಡ್ ಟು ಎಕ್ಸ್ಟರ್ನಲ್ ಮೂಮೆಂಟ್ ನಾವು ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಲ್ಲ ಅಲ್ಲಿ ಇನ್ನೂ ನಿಮ್ದೆಲ್ಲ ಕಾನ್ಸೆಪ್ಟ್ಸ್ ಕ್ಲಿಯರ್ ಆಗುತ್ತೆ ಮೂಮೆಂಟ್ ಆಯ್ತಾ ಅದನ್ನ ಆಟ್ ಎಕ್ಸ್ ಈಕ್ವಲ್ಸ್ ಟು ಎ ಫ್ರಮ್ ಲೆಫ್ಟ್ ಸಪೋರ್ಟ್ ಅಂತ ಹೇಳ್ತಾ ಇರೋದು ಫ್ರಮ್ ಲೆಫ್ಟ್ ಸಪೋರ್ಟ್ ಗೊತ್ತಾಯ್ತಾ ಸೊ ಇಷ್ಟು ಈಗ ನೆಕ್ಸ್ಟ್ ಟಾರ್ಗೆಟ್ ಇದು ನಮ್ಮ ನೆಕ್ಸ್ಟ್ ಏನ್ ಹೇಳಿದ್ರು ನೆಕ್ಸ್ಟ್ ಟಾಪಿಕ್ ರೈಟ್ ಸೊ ಡಯಾಗ್ರಾಮ್ ಯಾವ ತರ ಬರುತ್ತೆ ಸಿಂಪಲ್ ನೋಡಿ ಸ್ಟ್ರೇಟ್ ಲೈನ್ ಬರೋದೇ ಇಲ್ಲ ನನಗೆ ಓಕೆ ಸೊ ಇಲ್ಲಿ ಏನಾಗುತ್ತೆ ಇಲ್ಲೊಂದು ಮೂಮೆಂಟ್ ಇರುತ್ತೆ ಇಲ್ಲೊಂದು ಸಪೋರ್ಟ್ ಇರುತ್ತೆ ಇಲ್ಲಿ ಸಪೋರ್ಟ್ ಡೌನ್ವರ್ಡ್ ಇದೆ ಸೊ ಇಲ್ಲಿ ಸಪೋರ್ಟ್ ಏನಿರುತ್ತೆ ಅಪ್ವರ್ಡ್ ಇದೆ ಕೊಟ್ಟಿರೋ ಸಪೋರ್ಟ್ ಏನಿರುತ್ತೆ ಈ ತರ ಇರುತ್ತೆ ಸೊ ಮೂಮೆಂಟ್ ಅಟ್ ಈ ಪಾಯಿಂಟ್ ಅಲ್ಲಿ ಇರುತ್ತೆ ಸೊ ಸೆಂಟರ್ ಅಲ್ಲಿ ಇರೋದಿಲ್ಲ ಇದು ಮತ್ತೆ ನೀವು ಕನ್ಫ್ಯೂಸ್ ಮಾಡ್ಕೊಳ್ಳೋದು ಬೇಡ ರೈಟ್ ಸೊ ಇದು ಈ ತರ ಏನು ಇದಿದೆ ರೈಟ್ ಇಲ್ಲೆಲ್ಲೋ ಇದೆ ನಮ್ದು ಮೂಮೆಂಟ್ M0 ಓಕೆ ಸೊ ಇದು ಡಿಸ್ಟೆನ್ಸ್ ಎಷ್ಟಿದೆ ಇದು ಈ ಡಿಸ್ಟೆನ್ಸ್ ಬಂದ್ಬಿಟ್ಟು ಇದು ಎ ಅಂತ ಬರುತ್ತೆ ಇದು ಇದು ಎ ಇದು ಬಿ ಆಗುತ್ತೆ ಇದು ಡಿಸ್ಟೆನ್ಸ್ ಗೊತ್ತಾಯ್ತಾ ಸೊ ಈ ತರ ಮೂಮೆಂಟ್ ಇದೆ ಇದಿಷ್ಟು ಈಗ ಕೊಟ್ಟಿರೋ ಡಯಾಗ್ರಾಮ್ ಸ್ಪೇಸ್ ಡಯಾಗ್ರಾಮ್ ಅಂತ ಅನ್ಬೋದು ಸೊ ಇದು ಏನಿದೆ ಫುಲ್ಲು ಇದು ಬಂದ್ಬಿಟ್ಟು ಎಲ್ ಇದೆ ಇದು ಎಲ್ ಸೊ ದಿಸ್ ಈಸ್ ಅ ಸ್ಪೇಸ್ ಡಯಾಗ್ರಾಮ್ ಈ ತರ ಯಾವುದೇ ಕೊಡ್ತಾರಲ್ಲ ಇದನ್ನ ಸ್ಪೇಸ್ ಡಯಾಗ್ರಾಮ್ ಅಂತ ಅಂತಾರೆ ಯಾರಿಗೆ ಗೊತ್ತಿಲ್ಲ ಅವ್ರು ಅರ್ಥ ಮಾಡ್ಕೊಳ್ಳಿ ಈಗ ಸೊ ಇದು ಎ ಪಾಯಿಂಟ್ ಇದೆ ಇದು ಬಿ ಪಾಯಿಂಟ್ ಇದೆ ನಿಮ್ಗಂತೂ ಗೊತ್ತಿದೆ ಇದು ಇದು ಎ ಪಾಯಿಂಟ್ ಇದು ಬಿ ಪಾಯಿಂಟ್ ರೈಟ್
सो सब्जेक्टेड टू एल एक्सटर्नल क्लॉक वैज मूवमेंट क्लॉक वैज मूवमेंट सो ए डिस्टेंस गोत्तिदे इदु ए डिस्टेंस इल्लिदे नोडि सो इदु ए डिस्टेंस इदु बी डिस्टेंस इदंतू गोत्तायितु इवाग ಈಗ ಫಸ್ಟ್ ಏನ್ ಮಾಡ್ಬೇಕು ನಾವು ರಿಯಾಕ್ಷನ್ಸ್ ಕ್ಯಾಲ್ಕುಲೇಟ್ ಮಾಡಬೇಕು ರಿಯಾಕ್ಷನ್ಸ್ ಮಾಡಬೇಕಲ್ಲ ಸೊ ರಿಯಾಕ್ಷನ್ಸ್ ಮಾಡೋಣ ಬೇಗ ಬೇಗ ಮಾಡ್ಬಿಡೋಣ ಸೊ ರಿಯಾಕ್ಷನ್ಸ್ ರಿಯಾಕ್ಷನ್ಸ್ ಮೂಮೆಂಟ್ ಎಟ್ ಬಿ ನ ಜೀರೋ ಮಾಡ್ತೀನಿ ಮೂಮೆಂಟ್ ಎಟ್ ಬಿ ನಾನೇನ್ ಮಾಡ್ತೀನಿ ಜೀರೋ ಮಾಡ್ತೀನಿ ಸೊ ಆರ್ ಎ ಇಂಟು ಎಲ್ ಮೈನಸ್ ಆಫ್ ಎಂ ಅಂದ್ರೆ ಮೂಮೆಂಟ್ ಅದು ಈಕ್ವಲ್ ಟು ಜೀರೋ ಸೊ ಆರ್ ಎ ಈಕ್ವಲ್ಸ್ ಟು ಏನಾಗುತ್ತೆ m by l or m not by l ಆಗುತ್ತೆ ರೈಟ್ ಸೋ ra ಏನಿದೆ ಹೇಳಿ ಡೌನ್ವರ್ಡ್ ಇದೆ ra ಇಸ್ ಡೌನ್ವರ್ಡ್ ನೆನಪಿಡಿ ಇದು ra ಇಸ್ ಡೌನ್ವರ್ಡ್ ಇದೆ ನೌ ra rb ra equals to rb equals to ಏನಾಗುತ್ತೆ m not by l ಆಗುತ್ತೆ ಕರೆಕ್ಟ್ ಈಗ x ನ ಯಾವುದೇ ಡಿಸ್ಟೆನ್ಸ್ ನಾನು a ಪಾಯಿಂಟ್ ಇಂದ ಇಲ್ಲಿ x ಡಿಸ್ಟೆನ್ಸ್ ನ ತೋರ್ತೀನಿ ಅವಾಗೇನಾಗುತ್ತೆ ಆಯ್ತಾ ಸೆಕ್ಷನ್ ನೀವು ತಗೊಂಡಾಗ ಅವಾಗ ಏನಾಗುತ್ತೆ ಎಫ್ ಏನಾಗುತ್ತೆ ಎಂ ನಾಟ್ ಬೈ ಎಲ್ ಆಗುತ್ತೆ ಕರೆಕ್ಟ್ ನೌ ಅಟ್ ಎನಿ ಸೆಕ್ಷನ್ ನೌ ಅಟ್ ಎನಿ ಸೆಕ್ಷನ್ ಅಟ್ ಡಿಸ್ಟೆನ್ಸ್ ಎಕ್ಸ್ ಡಿಸ್ಟೆನ್ಸ್ ಎಕ್ಸ್ ಫ್ರಮ್ ಎ ಆಯ್ತಾ ಇಲ್ಲಿಂದ ತಕೊಂಡಾಗ ಏನಾಗುತ್ತೆ ಇದು ಎಫ್ ಈಕ್ವಲ್ಸ್ ಟು ಮೈನಸ್ ಆಫ್ ಆರ್ ಎ ಸೊ ಆರ್ ಎ ವ್ಯಾಲ್ಯೂ ಏನಿದೆ ಮೈನಸ್ ಆಫ್ ಎಂ ನಾಟ್ ಬೈ ಎಲ್ ಇದೆ ಕರೆಕ್ಟಾ ಸೊ ಇವಾಗ ಶಿಯರ್ ಫೋರ್ಸ್ ಯಾವ ತರ ಮಾಡ್ತೀನಿ ಈಗ ಶಿಯರ್ ಫೋರ್ಸ್ ಡಯಾಗ್ರಾಮ್ ಶಿಯರ್ ಫೋರ್ಸ್ ಎಸ್ ಎಫ್ ಡಿ ಶಿಯರ್ ಫೋರ್ಸ್ ಡಯಾಗ್ರಾಮ್ಗೆ ಲೆಫ್ಟ್ ಪೋರ್ಷನ್ ತಗೋತೀನಿ ನಾನು ಇಲ್ಲೆಲ್ಲೋ ಒಂದು ಸೆಕ್ಷನ್ ಈ ಥರ ತಗೊಂಡಿದ್ದೀನಿ ಹೌದಾ ಈ ಥರ ತಗೊಂಡಿದ್ದೀನಿ ಸೊ ಅದಕ್ಕೆ ಫಾರ್ ಎಕ್ಸ್ ಎಕ್ಸ್ ಸೆಕ್ಷನ್ ಫಾರ್ ಎಕ್ಸ್ ಎಕ್ಸ್ ಸೆಕ್ಷನ್ ಏನಾಗುತ್ತೆ ಒಂದು ನಿಮಿಷ ಇದಲ್ಲ ಇದು ಬಂದ್ಬಿಟ್ಟು ಈಗ ನಾನು ಇದನ್ನ ಕ್ಯಾಲ್ಕುಲೇಟ್ ಮಾಡಿದ್ದೆ ಶಿಯರ್ ಫೋರ್ಸ್ ಆಗುತ್ತೆ ಫಸ್ಟ್ ಶಿಯರ್ ಫೋರ್ಸ್ ಡಯಾಗ್ರಾಮ್ನ ಡ್ರಾ ಮಾಡ್ಬಿಡೋಣ ಸೊ ಶಿಯರ್ ಫೋರ್ಸ್ ಎಲ್ಲಿದೆ ಇದು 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 ಇದೇನು ಕ್ಯಾಲ್ಕುಲೇಟ್ ಮಾಡಿದಿರಲ್ಲ ಇದೇ ಶಿಯರ್ ಫೋರ್ಸ್ ಇದೆ ನೀವು ನೋಡ್ಬೋದು ಇಲ್ಲಿ ರೈಟ್ ಸೊ ಇದು ಶಿಯರ್ ಫೋರ್ಸ್ ಇದೆ ಶಿಯರ್ ಫೋರ್ಸ್ ವ್ಯಾಲ್ಯೂ ಏನು ಬಂದಿದೆ ಈಗ ಎಟ್ ಎ ಮತ್ತು ಎಟ್ ಬಿ ಎರಡೂ ಸೇಮ್ ಇದೆ ಸೊ ಅದನ್ನು ನಾನು ಈ ಥರ ಜಾಯಿಂಟ್ ಮಾಡ್ತೀನಿ ಸೊ ಇದು ಪಾಸಿಟಿವ್ ವ್ಯಾಲ್ಯೂ ಸಾರಿ ನೆಗೆಟಿವ್ ವ್ಯಾಲ್ಯೂ ಇದೆ ಇದು ನೆಗೆಟಿವ್ ಎಷ್ಟಿದೆ ಇದು ಎಮ್ ನಾಟ್ ಬೈ ಎಲ್ ಇದು ನೆಗೆಟಿವ್ ವ್ಯಾಲ್ಯೂ ಸೊ ಇದನ್ನು ಹ್ಯಾಚಿಂಗ್ ಈ ಥರ ಮಾಡ್ಕೋತೀನಿ ನಾನು ಸೊ ದಟ್ ನಿಮಗೆ ಗೊತ್ತಾಗಲಿ ಅಂತ ಇದು ಎಸ್ ಎಫ್ ಡಿ ಸೊ ಇದು ವ್ಯಾಲ್ಯೂ ಎಷ್ಟಾಯಿತು ಎಮ್ ನಾಟ್ ಬೈ ಎಲ್ ರೈಟ್ ಎಮ್ ನಾಟ್ ಬೈ ಎಲ್ ಈಗ ಬೆಂಡಿಂಗ್ ಮೂಮೆಂಟ್ ಬೆಂಡಿಂಗ್ ಮೂಮೆಂಟ್ಗೆ ಫಸ್ಟು ಎಟ್ ಎಕ್ಸ್ ಎಕ್ಸ್ ನ ನಾವು ಕ್ಯಾಲ್ಕುಲೇಟ್ ಮಾಡೋಣ ಬೆಂಡಿಂಗ್ ಮೂಮೆಂಟ್ ಇಲ್ಲಿಂದ ಏನು ಕ್ಯಾಲ್ಕುಲೇಟ್ ಮಾಡಿದ್ದೀರಾ ಇದು ಶಿಯರ್ ಫೋರ್ಸ್ ಇದು ಶಿಯರ್ ಫೋರ್ಸ್ ಇದು ಬೆಂಡಿಂಗ್ ಮೂಮೆಂಟ್ ಎಕ್ಸ್ ನೀವು ಮಾಡಿದಾಗ ಮೂಮೆಂಟ್ ಏನಾಗುತ್ತೆ ಮೈನಸ್ ಆಫ್ ಆರ್ ಎ ಇಂಟು ಎಕ್ಸ್ ಆಗುತ್ತೆ ರೈಟ್ ಸೊ ಅವಾಗ ಏನಾಗುತ್ತೆ ಇದು ಮೈನಸ್ ಎಮ್ ನಾಟ್ ಬೈ ಎಲ್ ಇಂಟು ಎಕ್ಸ್ ಆಗುತ್ತೆ ಸೊ ಈಗ ಬೆಂಡಿಂಗ್ ಮೂಮೆಂಟ್ ಎಟ್ ಏನಾಗುತ್ತೆ ಬೆಂಡಿಂಗ್ ಮೂಮೆಂಟ್ ಎಟ್ ಎ ಪಾಯಿಂಟ್ ಏನಾಗುತ್ತೆ ರೈಟ್ ಈಗ ಇದು ಎ ಬಿ ಅಂತ ತಗೊಳಕ್ಕಾಗಲ್ಲ ಇಲ್ಲಿ ಏನಾಗುತ್ತೆ ಗೊತ್ತಾ ಟು ದ ರೈಟ್ ಟು ದ ಲೆಫ್ಟ್ ಅಂತ ಬರುತ್ತೆ ಇದರಲ್ಲಿ ಈಗ ಬೆಂಡಿಂಗ್ ಮೂಮೆಂಟ್ ಕ್ಯಾಲ್ಕುಲೇಷನ್ ಅಲ್ಲಿ ನೋಡಿ ಫಸ್ಟು ನಾವೇನು ಮಾಡ್ಬೋದು ಇದರಲ್ಲಿ ಅಂತಂದ್ರೆ ಎಟ್ ಬೆಂಡಿಂಗ್ ಮೂಮೆಂಟ್ ಎಟ್ ಎ ಅಂತ ತಗೊಳ್ಳೋಣ ಕರೆಕ್ಟ್ ಆಗ್ಬಿಡಿ ಎ ಅಂತ ತಗೊಂಡಾಗ ಏನಾಗುತ್ತೆ ಜೀರೋ ಆಗುತ್ತೆ ರೈಟ್ ಮೂಮೆಂಟ್ ಜೀರೋ ಆಗ್ಬಿಡುತ್ತೆ ಈಗ ಬೆಂಡಿಂಗ್ ಮೂಮೆಂಟ್ ಎಟ್ ಎಕ್ಸ್ ಏನಾಗುತ್ತೆ ಎಕ್ಸ್ ನ ನಾನು ಎ ಅಂತ ತಗೊಳ್ತೀನಿ ಬೆಂಡಿಂಗ್ ಮೂಮೆಂಟ್ ಎಟ್ ಎಕ್ಸ್ ಇಸ್ ಈಕ್ವಲ್ ಟು ಎ ಅಂದ್ರೆ ಈ ಪಾಯಿಂಟ್ ಅಲ್ಲಿ ಈ ಪಾಯಿಂಟ್ ಅಲ್ಲಿ ಎಕ್ಸಾಕ್ಟ್ಲಿ ಇದನ್ನ ಸಿ ಪಾಯಿಂಟ್ ಅಂತ ತಿಳ್ಕೊಳ್ಳೋಣ ಎಟ್ ಎಕ್ಸ್ ಇಸ್ ಈಕ್ವಲ್ ಟು ಎ ಅಂತ ತಗೊಂಡಾಗ ಮೂಮೆಂಟ್ ಏನಾಗುತ್ತೆ ಮೈನಸ್ ಆಫ್ ಮೂಮೆಂಟ್ ಡಿವೈಡೆಡ್ ಬೈ ಎ ಎಮ್ ನಾಟ್ ಬೈ ಎ ಬೈ ಎಲ್ ಆಗುತ್ತೆ ಕರೆಕ್ಟಾ ಸೊ ಇದು ಬಂದ್ಬಿಟ್ಟು ಎಮ್ ನಾಟ್ ಬೈ ಎಲ್ ಬೈ ಎ ಆಗುತ್ತೆ ಸೊ ಈಗ ನಾನು ಇನ್ನೊಂದು ಲೈನ್ ಹಾಕ್ತೀನಿ ಒಂದು ನಿಮಿಷ ಇದು ಮೇಲ್ಗಡೆ ತೊಗೊಳ್ಬೇಕಾಗುತ್ತೆ ಈ ಥರ ಸೊ ಇದು ಎಮ್ ನಾಟ್ ಬೈ ಎಲ್ ಆಯ್ತು ಈಗ ಈಗ ನನಗೆ ಏನು ಬೇಕು ಎರಡೂ ಕ್ಯಾಲ್ಕುಲೇಟ್ ಮಾಡಿದೆ ಇವಾಗ
ಫಸ್ಟ್ ಡಯಾಗ್ರಾಮ್ ಅನ್ನು ಡ್ರಾ ಮಾಡೋಣ ಇವಾಗ ಇಲ್ಲಿ 0 ಇದೆ ಮತ್ತೆ ಇಲ್ಲಿನೂ 0 ಇದೆ ಕರೆಕ್ಟಾ ಸೋ ಎರಡು ಕಡೆ 0 ಇದೆ ಸೋ ಇಲ್ಲಿ ವ್ಯಾಲ್ಯೂ ಏನು ಬರುತ್ತೆ ಈ ಪಾಯಿಂಟ್ ಅಲ್ಲಿ ಏನು ಬಂದಿದೆ ನೆಗೆಟಿವ್ m0 m0 a by l ಅಂತ ಬಂದಿದೆ ಸೋ ನಾನು ಏನು ಮಾಡ್ತೀನಿ ಈ ಪಾಯಿಂಟ್ ಇಂದ ಇದನ್ನ ಈ ತರ ಇಲ್ಲಿ ಎಲ್ಲೋ ಒಂದು ಪಾಯಿಂಟ್ ಮಾಡ್ಕೊತೀನಿ ಈ ತರ ಬರುತ್ತೆ ಅದಾದ ಮೇಲೆ ನೆಕ್ಸ್ಟ್ ಏನಿದೆ ರೈಟ್ ಪೋರ್ಷನ್ ಗೆ ನಾವು ಕ್ಯಾಲ್ಕುಲೇಟ್ ಮಾಡಿಲ್ಲ ಸೋ ಈಗ ಈಗ ರೈಟ್ ಪೋರ್ಷನ್ ಅನ್ನು ನಾವು ಕ್ಯಾಲ್ಕುಲೇಟ್ ಮಾಡೋಣ ರೈಟ್ ಪೋರ್ಷನ್ ಏನಿದೆ ಟು ದ ರೈಟ್ ಆಫ್ ದ ಸೆಕ್ಷನ್ ರೈಟ್ ಆಫ್ ಸೆಕ್ಷನ್ ಎಕ್ಸ್ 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 ಏನಿದೆ ಎಕ್ಸ್ ಎಕ್ಸ್ ಇದು ಇಲ್ಲಿ ಸೆಕ್ಷನ್ ಇದೆ ಸೊ ಈ ಸೆಕ್ಷನ್ ರೈಟ್ ಸೈಡ್ ನಾವು ತಗೋತಾ ಇರೋದು ಇವಾಗ ರೈಟ್ ಸೈಡ್ ತಗೊಂಡಾಗ ಏನಾಗುತ್ತೆ ಮೂಮೆಂಟ್ ಈಕ್ವಲ್ಸ್ ಟು ಎಂ ನಾಟ್ ಬೈ ಎಲ್ ಇಂಟು ಎಕ್ಸ್ ಪ್ಲಸ್ ಎಂ ನಾಟ್ ಏನಾಗುತ್ತೆ ಇದು ಎಂ ನಾಟ್ ಒನ್ ಮೈನಸ್ ಎಕ್ಸ್ ಬೈ ಎಲ್ ಆಗುತ್ತೆ ಗೊತ್ತಾಯ್ತಾ ಸೊ ಇದೇನಾಯ್ತು ಇದು ಲೀನಿಯರ್ ವೇರಿಯೇಷನ್ ಆಯಿತು ಈಗ ಬೆಂಡಿಂಗ್ ಮೂಮೆಂಟ್ನ ನಾನೇನು ಮಾಡ್ತೀನಿ ಎಟ್ ಎಕ್ಸ್ ಈಕ್ವಲ್ ಟು ಎ ಇಟ್ಕೋತೀನಿ ರೈಟ್ ಸೈಡ್ಗೆ ಸೊ ಅವಾಗ ಏನಾಗುತ್ತೆ ಮೂಮೆಂಟು ಮೂಮೆಂಟ್ ಬಂದ್ಬಿಟ್ಟು ಅವಾಗ ಎಂ ನಾಟ್ ಒನ್ ಮೈನಸ್ ಎ ಬೈ ಎಲ್ ಆಗುತ್ತೆ ಸೊ ಅದನ್ನು ನೀವು ಮಾಡಿದಾಗ ಎಂ ನಾಟ್ ಬಿ ಬೈ ಎಲ್ ಆಗುತ್ತೆ ಕರೆಕ್ಟಾ ರೈಟ್ ಅದೇ ಎಕ್ಸ್ ಈಕ್ವಲ್ಸ್ ಟು ಎಲ್ ಮಾಡ್ಕೋತೀನಿ ಯಾವುದು ಇದು ರೈಟ್ ಪೋರ್ಷನ್ಗೆ ನಾನು ಹೇಳ್ತಾ ಇರೋದು ಎಕ್ಸ್ ಈಕ್ವಲ್ ಟು ಎಲ್ ಮಾಡ್ಕೊಂಡಾಗ ಎಂ ಈಕ್ವಲ್ಸ್ ಟು ಎಂ ನಾಟ್ ಒನ್ ಮೈನಸ್ ಎಲ್ ಬೈ ಎಲ್ ಸೊ ಈಕ್ವಲ್ಸ್ ಟು ಝೀರೋ ಆಯಿತು ಅಂದರೆ ಈಗ ಈ ವ್ಯಾಲ್ಯೂನು ಝೀರೋ ಆಯಿತು ಇದನ್ನು ಗೊತ್ತಾಯಿತು ಇಲ್ಲಿನೂ ಗೊತ್ತಾಗಿದೆ ಸೊ ಇಲ್ಲೊಂದು ವ್ಯಾಲ್ಯೂ ಇದೆ ಸೊ ಇಲ್ಲಿಂದ ಇಲ್ಲಿಗೆ ಇವಾಗ ಸ್ಟ್ರೇಟ್ ಲೈನ್ ಬರುತ್ತೆ ರೈಟ್ ಇಲ್ಲಿಂದ ಇಲ್ಲಿಗೆ ಸ್ಟ್ರೇಟ್ ಲೈನ್ ಸೊ ಇಲ್ಲಿಂದ ಇಲ್ಲಿಗೆ ಮತ್ತೆ ಸ್ಟ್ರೇಟ್ ಲೈನ್ ಸೊ ಈ ವ್ಯಾಲ್ಯೂ ಎಷ್ಟು ಬಂತು ಇವಾಗ ಈ ವ್ಯಾಲ್ಯೂ ಅಂತೂ ನಮ್ಗೆ ಗೊತ್ತಾಗಿದೆ ಇದು ಯಾವುದಿದೆ ನೆಗೆಟಿವ್ ವ್ಯಾಲ್ಯೂ ನೆಗೆಟಿವ್ ಎಂ ನಾಟ್ ಎ ಬೈ ಎಲ್ ಇದೆ ಇದು ಇದು ಬಂದ್ಬಿಟ್ಟು ಕೆಳಗಡೆ ಇದು ಸೊ ಇದು ಪಾಸಿಟಿವ್ ವ್ಯಾಲ್ಯೂ ಇದು ವ್ಯಾಲ್ಯೂ ಎಷ್ಟು ಬಂತಿದು ಈ ವ್ಯಾಲ್ಯೂ ಎಷ್ಟಿದೆ ಎಂ ನಾಟ್ ಬಿ ಬೈ ಎಲ್ ಎಂ ನಾಟ್ ಬಿ ಬೈ ಎಲ್ ಇದು ಎಂ ನಾಟ್ ಬಿ ಬೈ ಎಲ್ ಎಂ ನಾಟ್ ಬಿ ಬೈ ಎಲ್ ಬಂದಿದೆ ಇಲ್ಲಿದೆ ನೋಡಿ ಸೊ ಇದು ಎಂ ನಾಟ್ ಬಿ ಬೈ ಎಲ್ ಗೊತ್ತಾಯ್ತಾ ಸೊ ಇದಿಷ್ಟು ಡಯಾಗ್ರಾಮ್ ಇದು ಇದನ್ನ ನಾವು ಬಿ ಎಂ ಡಿ ಅಂತ ಅಂತೀವಿ ಬೆಂಡಿಂಗ್ ಮೂಮೆಂಟ್ ಡಯಾಗ್ರಾಮ್ ಇದಿಷ್ಟು ಇವಾಗ ನಿಮಗೆ ಗೊತ್ತಾಯ್ತು ಇದೇನಾಯ್ತು ಸಿಂಪ್ಲಿ ಸಪೋರ್ಟೆಡ್ ಬೀಮ್ ಸಬ್ಜೆಕ್ಟೆಡ್ ಟು ಎಕ್ಸ್ಟರ್ನಲ್ ಮೂಮೆಂಟ್ ಎಟ್ ಎಕ್ಸ್ ಈಕ್ವಲ್ ಟು ಎ ಫ್ರಮ್ ದ ಲೆಫ್ಟ್ ಸಪೋರ್ಟ್ ನ ಎರಡು ಡಯಾಗ್ರಾಮ್ನ ಡ್ರಾ ಮಾಡಿ ತೋರಿಸಿದ್ದೇನೆ ಸರಿನಾ ಸೊ ಇದು ಬಂದ್ಬಿಟ್ಟು ಕ್ಯಾಲ್ಕುಲೇಷನ್ ಆಯ್ತು ಈಗ ಇನ್ನೊಂದು ಲಾಸ್ಟ್ ಇದೆ ಓವರ್ ಹ್ಯಾಂಗಿಂಗ್ ಬೀಮ್ ಬಗ್ಗೆ ಹೇಳ್ಕೊಡ್ತೀನಿ ಓವರ್ ಹ್ಯಾಂಗಿಂಗ್ ಬೀಮ್ ಲಾಸ್ಟ್ ಕೇಸ್ ಇದೆ ಇದು ಇದಾದ್ಮೇಲೆ ಪ್ರಾಬ್ಲಮ್ಸ್ನ ಮಾಡೋಣ ನೆಕ್ಸ್ಟ್ ಕ್ಲಾಸಲ್ಲಿ ಓವರ್ ಹ್ಯಾಂಗಿಂಗ್ ಬೀಮ್ ಸೊ ಇದು ತುಂಬಾ ಇಂಪಾರ್ಟೆಂಟ್ ಇದೆ ಸಬ್ಜೆಕ್ಟೆಡ್ ಟು ಓವರ್ ಹ್ಯಾಂಗಿಂಗ್ ಬೀಮ್ ಸಬ್ಜೆಕ್ಟೆಡ್ ಟು ಕಾನ್ಸಂಟ್ರೇಟೆಡ್ ಲೋಡ್ ಎಟ್ ಫ್ರೀ ಎಂಡ್ ಕಾನ್ಸಂಟ್ರೇಟೆಡ್ ಲೋಡ್ ಎಟ್ ಫ್ರೀ ಎಂಡ್ ಸೊ ಸ್ವಲ್ಪ ಕಾನ್ಸೆಪ್ಟ್ಸ್ ಹೆಂಗಿದೆ ಅಂತಂದ್ರೆ ನೀವು ಪ್ರಾಬ್ಲಮ್ ಮಾಡುವಾಗ ಇನ್ನೂ ಕ್ಲಿಯರ್ ಆಗುತ್ತೆ ಸ್ವಲ್ಪ ಇದರಲ್ಲಿ ತುಂಬಾ ಜನಕ್ಕೆ ಈಕ್ವೇಶನ್ಸ್ ಅಲ್ಲಿ ಕನ್ಫ್ಯೂಸ್ ಆಗುತ್ತೆ ಕಾನ್ಸಂಟ್ರೇಟೆಡ್ ಲೋಡ್ ಎಟ್ ಫ್ರೀ ಎಂಡ್ ಸೊ ಬಟ್ ಈ ಈಕ್ವೇಶನ್ಸ್ ಇಂದನೇ ನಿಮ್ಮ ಕಾನ್ಸೆಪ್ಟ್ಸ್ ಕ್ಲಿಯರ್ ಆಗುತ್ತೆ ಈವನ್ ನನಗೂ ಕಾಲೇಜಲ್ಲಿ ಓದ್ತಾ ಇರುವಾಗ ಇದೆಲ್ಲ ಅರ್ಥ ಆಗ್ತಿದ್ದಿಲ್ಲ ನಾನು ಯಾವಾಗ ಫೋಕಸ್ ಆಗಿಬಿಟ್ಟು ಕುತ್ಕೊಂಡು ವಿಚಾರ ಮಾಡಿ ನೋಡಿದಾಗ ಇದು ತುಂಬಾ ಸಿಂಪಲ್ ಇದೆ ಇವೆಲ್ಲ ಏನು ಇವೇನು ದೊಡ್ಡದೇನ್ರಿ ಇವೆಲ್ಲ ಯೋಚನೆ ಮಾಡೋಕೆ ಇಷ್ಟೊಂದು ಇದಿಷ್ಟೇ ನೋಡಕ್ಕೆ ಇಷ್ಟು ದೊಡ್ಡದು ಕಾಣಿಸ್ತಾ ಇದೆ ಸಿಂಪಲ್ ಮೂರು ಸ್ಟೆಪ್ಪಲ್ಲಿ ಆನ್ಸರ್ ಇದೆ ಅದು ರೈಟ್ ಸೊ ಓವರ್ ಹ್ಯಾಂಗಿಂಗ್ ಬೀಮ್ ಸಬ್ಜೆಕ್ಟೆಡ್ ಟು ಕಾನ್ಸಂಟ್ರೇಟೆಡ್ ಲೋಡ್ ಎಟ್ ಫ್ರೀ ಎಂಡ್ ಅಂತ ಹೇಳ್ತಾ ಇರೋದು ಸೊ ಡ್ರಾ ಮಾಡ್ತೀನಿ ಸೊ ದಟ್ ಯು ಕ್ಯಾನ್ ಅಂಡರ್ಸ್ಟ್ಯಾಂಡ್ ಸೊ ಇಲ್ಲಿ ನೋಡ್ಬೋದು ನೀವು ಸೊ ಇದು ಓವರ್ ಹ್ಯಾಂಗಿಂಗ್ ಇದು ಒಂದು ಬೀಮ್ ಇದೆ ಸೊ ಇಲ್ಲೊಂದು ಸಪೋರ್ಟ್ ಇದೆ ಆಮೇಲೆ ಇಲ್ಲೊಂದು ಸಪೋರ್ಟ್ ಇದೆ ಆಮೇಲೆ ಈ ಕಡೆ ಇದು ಲೋಡಿಂಗ್ ಇದೆ ಇಲ್ಲಿ ಸೊ ಇದು ಡಬ್ಲ್ಯೂ ಓಕೆ ಸೊ ಇದು ಈ ತರ ಇರುತ್ತೆ ಸೊ ರಿಯಾಕ್ಷನ್ ಇಲ್ಲಿ ಏನಾಗುತ್ತೆ ಹೇಳಿ ಇದು ಆಕ್ಚುಲಿ ಸಪೋರ್ಟ್ ಈ ತರನೇ ಇರಬೇಕು ಬಟ್ ಇಲ್ಲಿ ಡೌನ್ವರ್ಡ್ ಸಪೋರ್ಟ್ ಇರುತ್ತೆ ಗೊತ್ತಾಯ್ತಾ ನೆಕ್ಸ್ಟ್ ಇದು ಎಲ್ ಇದೆ ಎಲ್ ಸೊ ಇದು ಎ ಇದು ಎ ಕರೆಕ್ಟಾ ಸೊ ಇದು ಎ ಪಾಯಿಂಟ್ ಇದು ಬಿ ಪಾಯಿಂಟ್ ಇದು ಸಿ ಪಾಯಿಂಟ್ ಇದು ಸ್ಪೇಸ್ ಡಯಾಗ್ರಾಮ್ ಇದೆ
ನನಗೇನು ಬೇಕಾಗಿದೆ ಓವರ್ ಹ್ಯಾಂಗಿಂಗ್ ಬೀಮ್ದು ಎಸ್ ಎಫ್ ಡಿ ಬಿ ಎಂ ಡಿ ಬೇಕು ನಾನು ಇಲ್ಲಿ ಬರೀತೀನಿ ಸೊ ಈಗ ಫಸ್ಟ್ ಏನು ಮಾಡಬೇಕು ನಾವು ರಿಯಾಕ್ಷನ್ಸ್ ಕ್ಯಾಲ್ಕುಲೇಟ್ ಮಾಡಬೇಕು ಫಸ್ಟ್ ನಿಮಗೆ ಗೊತ್ತಿದೆ ರಿಯಾಕ್ಷನ್ಸ್ ರಿಯಾಕ್ಷನ್ಸ್ ಸೊ ರಿಯಾಕ್ಷನ್ ಅಲ್ಲಿ ಆರ್ ಎ ಡೌನ್ಲೋಡ್ ಇದೆ ಫಸ್ಟ್ ಇದು ಬರ್ಕೊಂಡ್ಬಿಡಿ ಆರ್ ಎ ಇಸ್ ಡೌನ್ವರ್ಡ್ ಆರ್ ಎ ಇಸ್ ಡೌನ್ವರ್ಡ್ ನೆಕ್ಸ್ಟ್ ಈಗ ಈಗ ಮೂಮೆಂಟ್ ಎಟ್ ಬಿ ಮತ್ತೆ ಜೀರೋ ಮಾಡ್ತೀನಿ ನಾನು ಸೊ ಮೂಮೆಂಟ್ ಎಟ್ ಬಿ ಜೀರೋ ಮಾಡಿದಾಗ ಏನಾಗುತ್ತೆ ಆರ್ ಎ ಇಂಟು ಎಲ್ ಈಕ್ವಲ್ಸ್ ಟು ಡಬ್ಲ್ಯೂ ಇಂಟು ಎ ಇದು ಗೊತ್ತಾಯ್ತಾ ಹೆಂಗೆ ಆರ್ ಎ ಇಂಟು ಎಲ್ ಈ ಪಾಯಿಂಟ್ ವರೆಗೂ ಜೀರೋ ಆಯಿತು ಸೊ ಇಲ್ಲಿಂದ ಇಲ್ಲಿಗೆ ಇದು ಆರ್ ಎ ಬಿ ಪಾಯಿಂಟು ಆಮೇಲೆ ಈ ಪಾಯಿಂಟಿಂದ ಇಲ್ಲಿ ನೋಡಿ ಇದು ಎಕ್ಸ್ಟ್ರಾ ಇದೆ ಸೊ ಇದು ಡಬ್ಲ್ಯೂ ಇಂಟು ಇ ಡಿಸ್ಟೆನ್ಸ್ ಇಲ್ಲಿಂದ ಇಲ್ಲಿಂದ ಇಲ್ಲಿಗೆ ಆಮೇಲೆ ಇಲ್ಲಿಂದ ಇಲ್ಲಿಗೆ ಸೊ ಎರಡು ಕಾಮನ್ ಪಾಯಿಂಟ್ ಆಗಿ ಬಂದ್ಬಿಡುತ್ತೆ ಗೊತ್ತಾಯ್ತಾ ಸೊ ಈ ತರ ನೆನ್ಪಿಡ್ಬಿಡಿ ನೀವು ನೆನ್ಪಿಟ್ರೆ ಈಸಿ ಆಗುತ್ತೆ ಡಬ್ಲ್ಯೂ ಇಂಟು ಎ ಆಯಿತು ನೆಕ್ಸ್ಟ್ ಏನಿದೆ ಎ ಬಿ ಪೋರ್ಷನ್ ಪೋರ್ಷನ್ ಎ ಬಿ ಪೋರ್ಷನ್ ಎ ಬಿ ಯಾವುದು ಪೋರ್ಷನ್ ಎ ಬಿ ಇದು ಈ ಪೋರ್ಷನ್ ಎಕ್ಸ್ ಎಲ್ಲಿಂದ ಮೆಜರ್ ಮಾಡ್ತೀವಿ ಫ್ರಮ್ ಎ ಪಾಯಿಂಟ್ ಎಲ್ಲೋ ಒಂದು ಎ ಪಾಯಿಂಟ್ ಇಂದ ನಾವು ಎಕ್ಸ್ ಮೆಜರ್ ಮಾಡ್ತೀನಿ ಈ ತರ ಆಯ್ತಾ ಈ ತರ ನಾನು ಎಕ್ಸ್ ಮೆಜರ್ ಮಾಡ್ತಾ ಇದ್ದೀವಿ ಸೊ ಅದನ್ನ ನಾನು ಏನಂತ ಕೊಡ್ತೀನಿ ರೈಟ್ ಅದನ್ನ ಎ ಅಂತ ಕೊಡಿ ಅಥವಾ ಬಿ ಅಂತ ಕೊಡಿ ಏನಾದ್ರು ಅಂತ ಕೊಡಿ ರೈಟ್ ಸೊ ಇದು ಎ ಇಲ್ಲಿದೆ ಸೊ ಇದು ಎಕ್ಸ್ ಡಿಸ್ಟೆನ್ಸ್ ಇದೆ ಇದು ಇಲ್ಲಿಂದ ಎಕ್ಸ್ ಡಿಸ್ಟೆನ್ಸ್ ಇದೆ ಇಲ್ಲಿದೆ ಓಕೆ ಕ್ಲಿಯರ್ ನೌ ಎಫ್ ಈಕ್ವಲ್ಸ್ ಟು ಏನಾಗುತ್ತೆ ಇದು ಮೈನಸ್ ಆಫ್ ಆರ್ ಎ ಈಕ್ವಲ್ಸ್ ಟು ಡಬ್ಲ್ಯೂ ಎ ಬೈ ಎಲ್ ಆಗುತ್ತೆ ಗೊತ್ತಾಯ್ತಾ ಡಬ್ಲ್ಯೂ ಎ ಬೈ ಎಲ್ ನೌ ಫಾರ್ ಪೋರ್ಷನ್ ಎ ಬಿ ಶಿಯರ್ ಫೋರ್ಸ್ ಈಸ್ ನೆಗೆಟಿವ್ ಆಗುತ್ತೆ ಶಿಯರ್ ಫೋರ್ಸ್ ಕ್ಯಾಲ್ಕುಲೇಷನ್ ಇಲ್ಲೀಗ ಇದಕ್ಕೆ ಏನಾಗುತ್ತೆ ಹೇಳಿ ಶಿಯರ್ ಫೋರ್ಸ್ ನೆಗೆಟಿವ್ ಆಗುತ್ತೆ ಯಾಕೆ ನೋಡ್ಬೋದು ಇಲ್ಲಿ ಇದು ಇಲ್ಲಿ ಡೌನ್ಲೋಡ್ ಆಗ್ತಾ ಇದೆ ಇದು ಫೋರ್ಸ್ ಇಲ್ಲಿ ಡೌನ್ಲೋಡ್ ಆಗ್ತಾ ಇದೆ ಈ ಫೋರ್ಸ್ ಇಲ್ಲಿ ಅಪ್ವರ್ಡ್ ಆಗ್ತಾ ಇದೆ ಸೊ ಈ ತರ ಇದ್ದಾಗ ನಾನೇನು ಹೇಳಿದ್ದೀನಿ ಇದು ಈ ತರ ಇದ್ದಾಗ ಇದು ನೆಗೆಟಿವ್ ಅದೇ ಈ ತರ ಅಪ್ವರ್ಡ್ ಇದು ಈ ತರ ಇದು ಡೌನ್ ನೋಡಿದ್ರೆ ಇದು ಪಾಸಿಟಿವ್ ಶಿಯರ್ ಫೋರ್ಸ್ ಆಗುತ್ತೆ ಅಂತ ನಾನು ಆಲ್ರೆಡಿ ಜನರಲ್ ಏನಂತಂದ್ರೆ ನಮ್ದು ಬೇಸಿಕ್ ಕ್ಲಾಸಸ್ ಅಲ್ಲೇ ನಾನು ಹೇಳ್ಕೊಟ್ಟಿದ್ದೀನಿ ಸೊ ಅದಕ್ಕೆ ಇದು ನೆಗೆಟಿವ್ ಆಗುತ್ತೆ ಇದಂತೂ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗಬೇಕು ಅದಾದ್ಮೇಲೆ ನೆಕ್ಸ್ಟ್ ಇವಾಗ ಈಗ ನಾವಿಲ್ಲಿ ಶಿಯರ್ ಫೋರ್ಸ್ ಡಯಾಗ್ರಾಮ್ನ ಡ್ರಾ ಮಾಡೋಣ ಶಿಯರ್ ಫೋರ್ಸ್ ಸೊ ಫಾರ್ ಎ ಬಿ ಪೋರ್ಷನ್ ಫಾರ್ ಎ ಬಿ ಪೋರ್ಷನ್ ಅಂತ ಬರಿತೀನಿ ನೋಡಿ ಅದು ಬರೆದಾಗ ಏನಾಗುತ್ತೆ ಸೊ ಶಿಯರ್ ಫೋರ್ಸ್ ಈಸ್ ನೆಗೆಟಿವ್ ಗೊತ್ತಾಯ್ತಾ ಯಾಕಂತ ಹೇಳ್ಕೊಟ್ಟಿದ್ದೀನಿ ಫಾರ್ ಎ ಬಿ ಪೋರ್ಷನ್ ಫಾರ್ ಎ ಬಿ ಸೊ ಮೂಮೆಂಟ್ ಏನಾಗುತ್ತೆ ಇದ್ರದ್ದು ಮೂಮೆಂಟ್ ಈಕ್ವಲ್ಸ್ ಟು ಮೈನಸ್ ಆಫ್ ಆರ್ ಎ ಇಂಟು ಎಕ್ಸ್ ಆಗುತ್ತೆ ಆರ್ ಎ ಇಂಟು ಎಕ್ಸ್ ಇಲ್ಲಿದೆ ಸೊ ಇದು ಆರ್ ಎ ಇಂಟು ಎಕ್ಸ್ ಇದು ಆರ್ ಬಿ ಇಲ್ಲಿದೆ ಇದು ಆರ್ ಬಿ ಓಕೆ ಆರ್ ಎ ಇಂಟು ಎಕ್ಸ್ ಆಯಿತು ಸೊ ಇವಾಗ ಏನಾಗುತ್ತೆ ಈಕ್ವಲ್ಸ್ ಟು ಮೈನಸ್ ಆಫ್ ಡಬ್ಲ್ಯೂ ಎ ಬೈ ಎಲ್ ಇಂಟು ಎಕ್ಸ್ ಮೈನಸ್ ಆಫ್ ಡಬ್ಲ್ಯೂ ಎ ಬೈ ಎಕ್ಸ್ ಇದು ವ್ಯಾಲ್ಯೂ ಬಂತು ಈಗ ಶಿಯರ್ ಫೋರ್ಸ್ ಅಟ್ ಏನಾಯ್ತು ಹೇಳಿ ಎಕ್ಸ್ ಈಕ್ವಲ್ಸ್ ಟು ಜೀರೋ ಅಂತ ಅನ್ನೋಣ ಇಲ್ಲಾಂದ್ರೆ ಎಕ್ಸ್ ಎಟ್ ಎ ಪಾಯಿಂಟ್ ಎಟ್ ಎ ಪಾಯಿಂಟ್ ಅಂತ ಅಂತೀನಿ ನಾನು ಎಟ್ ಎ ಪಾಯಿಂಟ್ ಎ ಪಾಯಿಂಟ್ ಏನಾಗುತ್ತೆ ಜೀರೋ ಆಗ್ಬಿಡುತ್ತೆ ಮೂಮೆಂಟ್ ಶಿಯರ್ ಫೋರ್ಸ್ ಎಟ್ ಎ ಈಕ್ವಲ್ ಟು ಮೂಮೆಂಟ್ ಈಕ್ವಲ್ಸ್ ಟು ಜೀರೋ ನಾವು ಶಿಯರ್ ಫೋರ್ಸ್ ಎಟ್ ಬಿ ಆಯ್ತಾ ಶಿಯರ್ ಫೋರ್ಸ್ ಎಟ್ ಬಿ ಪಾಯಿಂಟ್ ಏನಾಗುತ್ತೆ ಇದು ಮೈನಸ್ ಆಫ್ ಡಬ್ಲ್ಯೂ ಎ ಬೈ ಎಲ್ ಇಂಟು ಎಲ್ ಆಗುತ್ತೆ ರೈಟ್ ಸೊ ಅದೇನಾಗುತ್ತೆ ಮೈನಸ್ ಆಫ್ ಡಬ್ಲ್ಯೂ ಎ ಆಗುತ್ತೆ ಇದು ಡಬ್ಲ್ಯೂ ಎ ನೆಕ್ಸ್ಟ್ ಸೊ ಇದ್ರದ್ದು ಈಗ ಇದ್ರದ್ದು ಏನು ಮಾಡೋಣ ನಾವು ಬೆಂಡಿಂಗ್ ಮೂಮೆಂಟ್ ಡಯಾಗ್ರಾಮ್ನು ನೀವು ನೋಡ್ಬೋದು ಇಲ್ಲಿ ಸೊ ಈಗ ಎಸ್ ಎಫ್ ಡಿ ಬಿ ಎಮ್ ಡಿ ಎಸ್ ಎಫ್ ಡಿ ನಾವು ಇದ್ರದ್ದು ಡ್ರಾ ಮಾಡ್ಬೋದು ಇವಾಗ ಗೊತ್ತಾಯ್ತಾ ಎರಡು ವ್ಯಾಲ್ಯೂಸ್ ನಮಗೆ ಸಿಕ್ಕಿದೆ ಇವಾಗ ನಾವು ಇದ್ರದ್ದು ನಾವೀಗ ಡ್ರಾ ಮಾಡ್ಬೋದು ಸೊ ಶಿಯರ್ ಫೋರ್ಸ್ ಎಟ್ ಎ ಪಾಯಿಂಟ್ ಏನಿದೆ ಎಟ್ ಜೀರೋ ಇದೆ ಅದೇ ಎಟ್ ಬಿ ಪಾಯಿಂಟ್ ಏನಿದೆ ಬಿ ಪಾಯಿಂಟ್ ಹತ್ರ ಏನಿದೆ ಶಿಯರ್ ಫೋರ್ಸು ನೋಡ್ಬೋದು ಮೈನಸ್ ಆಫ್ ಡಬ್ಲ್ಯೂ ಎ ಇದೆ ಆಯ್ತಾ ಸೊ ಇಲ್ಲಿ ನೆಗೆಟಿವ್ ವ್ಯಾಲ್ಯೂ ಬರುತ್ತೆ ಸೊ ಕೆಳಗಡೆ ಹೋಗಬೇಕಾಗುತ್ತೆ ಒಂದು ನಿಮಿಷ
ಇಲ್ಲಿ ಸೋ ಇಲ್ಲಿ ಏನಿದೆ ಇಲ್ಲಿ ಎಲ್ಲೋ ಪಾಯಿಂಟ್ ಬರುತ್ತೆ ಇಲ್ಲಿ ಬರುತ್ತೆ ಅಂತ ತಿಳ್ಕೊಳ್ಳೋಣ ಸೋ ಇದು ನೆಗೆಟಿವ್ ವ್ಯಾಲ್ಯೂ ಇದೆ ಈ ನೆಗೆಟಿವ್ ವ್ಯಾಲ್ಯೂ ಎಷ್ಟು ಇದೆ ಅದು WA/L ಇದೆ ಅದು WA/L ಓದೈತಾ WA/L ಒಂದು ನಿಮಿಷ सो ही नो सो इतने बंदू डू डू एल आदिष्ट पोर्शन अपर्ड पोर्शन ना पोर्शन बीसी पोर्शन शियर फोर्स एट बीसी पोर्शन अद्वेनमती एक्स फ्रॉम फ्री एंड सी एक्स अंत तक अद फोर्स इक्वल्स टू डब्ल्यू आगते एफ इक्वल टू डब्ल्यू आगते सो इत पॉजिटिव अलग अपर्ड डाउन सो इन पॉजिटिव आगते सो इतर सो इन पॉजिटिव सो इन डब्ल्यू वैल्यू होता सो इतर नहीं तकबूद डब्ल्यू वैल्यू इतर बरते ओके अर्थ आयता सो इन एस एफ डी आती एस एफ डी नेक्स्ट फास्ट आगे बेंडिंग मूमेंट नोड़क नेक्स्ट सो बेंडिंग मोमेंट ಯಾವ ತರ ಮಾಡ್ತೀವಿ ಅಂತಂದ್ರೆ ಬೆಂಡಿಂಗ್ ಮೂಮೆಂಟ್ ಫಾರ್ ಎಕ್ಸ್ ಪೋರ್ಷನ್ ಏನಾಗುತ್ತೆ ಬೆಂಡಿಂಗ್ ಮೂಮೆಂಟ್ ಅಟ್ ಎಕ್ಸ್ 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 ಅಂತೀವಲ್ಲ ಅದೇನಾಗುತ್ತೆ w into x ಆಗುತ್ತೆ ಅದಾದ ಮೇಲೆ ಬೆಂಡಿಂಗ್ ಮೂಮೆಂಟ್ ಅಟ್ ಯಾವ ಪಾಯಿಂಟ್ ಹೇಳಿ ಅಟ್ a ಪಾಯಿಂಟ್ ಈಕ್ವಲ್ಸ್ ಟು 0 ಆಗುತ್ತೆ bending moment at amele x is equal to a anta tagondaga x is equal to a andre enagutte x is equal to a antandre yavadagutte so x is equal to 0 equal to 0 x is equal to a moment est agutte idu bandittu minus w into a agutte right so ivaga diagram navu draw mannu nodana सो इल्ली नोडबहुदु जीरो आमले जीरो सो इदेनागुत्ते ई तर बरुत्ते राइट सो इदु बंदबिट्टु नेगेटिव वैल्यू इदे इदु बंदबिट्टु नेगेटिव वैल्यू इदु बंदबिट्टु नेगेटिव वैल्यू इदे इदु एष्टु आगुत्ते इदु डब्ल्यू ए वैल्यू एस्टिदे डब्ल्यू एलगड़े बरती सो दट निम्हे ये कन्फ्यूशन आगे डब्ल्यू एता इम डी बेंडिंग मूमेंट डायग्राम ओके सो इल्लिगे नम एला स्पेशल केससू मुगदे राइट सो यहा स्पेशल केससू वन सल हेकोड़ती नो सो ग्लैंस नोडे सल नो क्लाससू इले सल रिवैज मतनी स्पेशल केसस् यू नमु केसस् नो ಇವೆಲ್ಲಾ ಇದು ಶಾರ್ಟ್ಕಟ್ ಆಗಿತ್ತು ಹಾ ಕ್ಯಾಂಟಿಲಿವರ್ ವಿತ್ ಪಾಯಿಂಟ್ ಲೋಡ್ ಸೆಕೆಂಡ್ ಕ್ಯಾಂಟಿಲಿವರ್ ವಿತ್ ಯುಡಿಎಲ್ ಆಮೇಲೆ ಕ್ಯಾಂಟಿಲಿವರ್ ವಿತ್ ಯುಎಲ್ ಆಮೇಲೆ ಸಿಂಪ್ಲಿ ಸಪೋರ್ಟೆಡ್ ಪಾಯಿಂಟ್ ಲೋಡ್ ಅಟ್ ಮಿಡ್ ಸ್ಪ್ಯಾನ್ ಆಮೇಲೆ ಸಿಂಪ್ಲಿ ಸಪೋರ್ಟೆಡ್ ಪಾಯಿಂಟ್ ಲೋಡ್ ನಾಟ್ ಇನ್ ದಿ ಮಿಡ್ ಸ್ಪ್ಯಾನ್ ಆಮೇಲೆ ಸಿಂಪ್ಲಿ ಸಪೋರ್ಟೆಡ್ ವಿತ್ ಯುಡಿಎಲ್ ಸೋ ಇವತ್ತಿನ ಕ್ಲಾಸ್ ಅಲ್ಲಿ ಸಿಂಪ್ಲಿ ಸಪೋರ್ಟೆಡ್ ಸಬ್ಜೆಕ್ಟೆಡ್ ಟು ಯುವಿಎಲ್ ಸಿಂಪ್ಲಿ ಸಪೋರ್ಟೆಡ್ ಸಬ್ಜೆಕ್ಟೆಡ್ ಟು ಮೂಮೆಂಟ್ ಆಮೇಲೆ ಓವರ್ ಹ್ಯಾಂಗಿಂಗ್ ಬೀಮ್ ಸಬ್ಜೆಕ್ಟೆಡ್ ಟು ಕಾನ್ಸಂಟ್ರೇಟೆಡ್ ಲೋಡ್ ಅಟ್ ದಿ ಫ್ರೀ ಎಂಡ್ सो ಇದರಲ್ಲಿ ಯುಡಿಎಲ್ ಬರುತ್ತೆ ಆಮೇಲೆ ಬೇರೆ ಬೇರೆ ಕೇಸಸ್ ಓವರ್ ಹ್ಯಾಂಗಿಂಗ್ ಅಲ್ಲಿ ಬರುತ್ತೆ ಅದನ್ನ ನಾವು ಪ್ರಾಬ್ಲಮ್ ಅಲ್ಲಿ ಏನಂತಂದ್ರೆ ಸಾಲ್ವ್ ಮಾಡ್ಕೊಳ್ಳೋಣ ನಿಮಗೆ ಇಷ್ಟ ಕಾನ್ಸೆಪ್ಟ್ಸ್ ಅರ್ಥ ಆದ್ರೆ ಸಾಕು ಅಂತ ನನಗೆ ಅನ್ಸುತ್ತೆ ಸೋ ದಟ್ ನಾವು ಸ್ವಲ್ಪ ಪ್ರಾಬ್ಲಮ್ಸ್ ನ ಡಿಫಿಕಲ್ಟ್ ಪ್ರಾಬ್ಲಮ್ಸ್ ನ ತಗೊಂಡ್ಬಿಟ್ಟು ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ನ ಏನು ಬರುತ್ತೆ ಅದನ್ನ ನಾವು ಡಿಸ್ಕಸ್ ಮಾಡೋಣ ಸರಿನಾ ಸೋ ಹ್ಯಾವ್ ಅ ನೈಸ್ ಡೇ ಥ್ಯಾಂಕ್ಸ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ ಇಫ್ ಯು ವಾಚ್ ಟಿಲ್ ನೌ ದೆನ್ ಯು ಹ್ಯಾವ್ ಅ ಸೋ ಮಚ್ ಆಫ್ ಪೇಷನ್ಸ್ ಥ್ಯಾಂಕ್ ಯು We will meet in the next class. We will do the problems that is on the SFD BMD of different cases in the upcoming classes. Thank you. Have a nice day. We will meet in the today's interview. That is the today is a Sunday, right? So we will discuss in today's class about the different discussion. You can ask me any questions. Thank you. We will meet in the Sunday class. Thank you.